100% ಒರಿಜಿನಲ್ ಸ್ಟೋರಿ ಸರ್, 100% ಒರಿಜಿನಲ್ ಸ್ಟೋರಿ. ಯಾವುದೇ ಒಂದು ಫ್ರೇಮು ಇನ್ನೊಂದು ಕಡೆಯಿಂದ ಕಾಪಿ ಮಾಡಿದ್ದೀನಿ ಅಂತ ಯಾರು ಬೆರಳು ತೋರಿಸ್ಬಾರ್ದು. ಸೊ ಇದು ನಾರ್ಮಲ್ ಕತೆ ಅಲ್ಲ, ಒಂದು ಲವ್ ಸ್ಟೋರಿ, ಒಂದು ಟ್ರಯಾಂಗಲ್ ಲವ್ ಸ್ಟೋರಿ, ಒಂದು ಪಂಚ್ ಡೈಲಾಗು, ಒಂದು ಮಾಸ್ ಎಂಟ್ರಿ, ಆ ರೀತಿ ನಾರ್ಮಲ್ ಕತೆಗೆ ವಿರುದ್ಧವಾದಂಥ ಸಬ್ಜೆಕ್ಟ್ ಇದು. ನೆಕ್ಸ್ಟ್ ಟೈಮ್ ಯಾರಾದರೂ ಯಾವ ಥರ ಸಿನಿಮಾ ಇದು ಅಂತ ಕೇಳಿದ್ರೆ ಡೆಫಿನೆಟ್ಲಿ ಸುರಾರಿ ಥರ ಕಾನ್ಸೆಪ್ಟ್ ಅಂತೇಳಿ ಹೇಳ್ಕೊತಾರೆ ಹೊರತು ಸುರಾರಿ ಯಾವುದೇ ಸಿನಿಮಾ ಥರ ಕಾನ್ಸೆಪ್ಟ್ ಅಲ್ಲ. ಯಾರೋ ತುಂಬ ದುಡ್ಡು ಮಾಡಿರೋರು ಇರ್ಬೋದು, ಸಿನಿಮಾ ಮಾಡಬೇಕು ಅಂತ ಏನೋ ಒಂದು ಆಸೆನಲ್ಲಿ ಸಿನಿಮಾ ಮಾಡ್ತಿದ್ದಾರೆ. ಈ ಹೊಟ್ಟೆಯಪ್ಪ ನಾಯಕ ಆದ್ರೆ ಹೆಂಗಿರ್ಬೋದು, ಎಲ್ಲಿವರೆಗೂ ಹೋಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿದೆ ನಾನು. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇದೊಂದು ವಿಶಿಷ್ಟ ಸಿನಿಮಾ, ವಿಚಿತ್ರ ಸಿನಿಮಾ, ವಿಶೇಷ ಸಿನಿಮಾ. ಒಂದು ಕಂಪನಿಯಲ್ಲಿ ವಿತರಣಾ ವಿಭಾಗದ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ವಿಶಾಲಜಯ್. ಹೆಚ್ಚು ಕಮ್ಮಿ ಅಮೀರ್ ಖಾನ್ನದ ಒಂದು ಎತ್ತರ ಅಥವಾ ವ್ಯಕ್ತಿತ್ವ, ಒಂದು ಪರ್ಸನಾಲಿಟಿ ಮೇಲ್ನೋಟಕ್ಕೆ. ಪ್ರತಿಭೆ ಅಥವಾ ಇತ್ಯಾದಿಯ ದೃಷ್ಟಿಯಿಂದ ನಾನು ಈ ಹೋಲಿಕೆಯನ್ನು ಮಾಡ್ತಾ ಇಲ್ಲ. ಈ ಹೋಲಿಕೆ ಮಾಡೋದಕ್ಕೊಂದು ಕಾರ್ಯ ಕಾರಣ ಸಂಬಂಧ ಇದೆ. ಇವರ ಪೋಸ್ಟರಲ್ಲಿ ಇರುವಂಥ ಎರಡು ವಾಕ್ಯಗಳನ್ನು ಹೇಳ್ತೇನೆ ನಿಮಗೆ. ವಿಶ್ವ ಚಲನಚಿತ್ರ ಇತಿಹಾಸದಲ್ಲೊಂದು ವಿಭಿನ್ನ ಪ್ರಯೋಗ, ಒಂದು ಘೋಷವಾಕ್ಯ ಇದೆ. ಇದು ಕೇವಲ ಸಿನಿಮಾ ಅಲ್ಲ, ಸುರಾರಿ ಒಂದು ಸಾಮಾಜಿಕ ಎಚ್ಚರ, ಇನ್ನೊಂದು ಸ್ಲೋಗನ್. ಆಮೇಲೆ ಅಮೀರ್ ಖಾನ್ ದಂಗಲ್ಲಲ್ಲಿ 97 kg ವೇಟನ್ನು ಹಾಕ್ಕೊಂಡು ಅಲ್ಲಿ ತಂದೆಯ ಪಾತ್ರವನ್ನು ಮಾಡಿದ್ದನ್ನು ನೋಡಿದ್ದೀರಿ. ಆಮೇಲೆ ಅವರು 67 kg ಅದನ್ನು ಇಳಿಸಿಕೊಂಡದ್ದನ್ನು ನೋಡಿದಿರಿ. ಈ ಏರಿಸುವ ಮತ್ತು ಇಳಿಸುವ ಈ ಒಂದು ಸಾಹಸಮಯವಾದಂಥ ಕೆಲಸಕ್ಕೆ ಅವರು 5 ತಿಂಗಳನ್ನು ತೆಗೆದುಕೊಂಡಿದ್ರು. ಆದರೆ ಈ ನಮ್ಮ ಸುರಾರಿ ಸಿನಿಮಾದ ಹೀರೋ ವಿಶಾಲಜಯ್ 100 ದಿನಗಳಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ. 86 kg ಹಾಕ್ಕೊಂಡಿದ್ದಾರೆ ವಿಶೇಷವಾಗಿ ಆರಂಭದಲ್ಲಿ. ಆಮೇಲೆ ಅದನ್ನು 63 kg ಇಳಿಸಲಿಕ್ಕೆ ಇವರು 100 ದಿನವನ್ನು ತೆಗೆದುಕೊಂಡಿದ್ದಾರೆ. ನಿರಂತರವಾಗಿ ದಿನಕ್ಕೆ 8 ಗಂಟೆಯ ವ್ಯಾಯಾಮ, ಅದರ ಜೊತೆಗೆ ಸಿನಿಮಾದಲ್ಲಿ ನಿರ್ದೇಶನವನ್ನು ಇವರೇ ಮಾಡಿದ್ದಾರೆ, ನಾಯಕ ನಟನಾಗಿಯೂ ಇವರೇ ನಟಿಸಿದ್ದಾರೆ. ಅದರ ಜೊತೆಗೆ ನಿರ್ಮಾಣಕ್ಕೆ ತಗಲುವ ಖರ್ಚನ್ನು ಕೂಡ ಇವರೇ ಭರಿಸಿದ್ದಾರೆ. ಒಂದು ರೀತಿಯ 2-in-1 ಅಲ್ಲ ಇದು, 3-in-1. ಇಂಥ ಒಂದು ಸಿನಿಮಾಕ್ಕೆ ಈ ಬ್ಯಾಕ್ ಸಮ್ಮರ್ ಅಂತ ಹೇಳ್ತಾರಲ್ಲ, ಇತ್ತೀಚೆಗೆ ನೀವು ಗಮನಿಸಿದ್ದೀರಿ, ದಿಗಂತ್ ಗೋವಾದಲ್ಲಿ ಇದೇ ರೀತಿಯ ಒಂದು ಸಾಹಸವನ್ನು ಮಾಡಲಿಕ್ಕೆ ಹೋದಾಗ ಕುತ್ತಿಗೆಗೆ ಪೆಟ್ಟಾಗಿ ಅವರು ಆಮೇಲೆ ಆರೋಗ್ಯವಾಗಿ ಚೇತರಿಸ್ಕೊಂಡಿದ್ದಾರೆ. ಈ ವ್ಯಕ್ತಿ 10 ಅಡಿಯ ಎತ್ತರದಿಂದ ಯಾವುದೇ ರೀತಿಯ ಪ್ರಿಕಾಷನರಿ ಮೆಜರ್ಸನ್ನು ತಗೊಳ್ದೇ ಬ್ಯಾಕ್ ಸಮ್ಮರ್ ಮಾಡಿದ್ದಾರೆ, ಮತ್ತು ಇಂಥ 10 ಹಲವು ಸಾಹಸಗಳನ್ನು ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಈ ಎರಡು ಬಲವ ಒಂದು ಹೊಟ್ಟೆ ಬರುವಂಥ ಅಥವಾ ಹೆಚ್ಚುವರಿ 97 kg ಹಾಕ್ಕೊಳ್ಳುವಂಥ ಮತ್ತು 63 kg ಅದನ್ನು ಇಳಿಸಿದಂಥ ಈ ಸಾಹಸಮಯ ಒಂದು ಕೆಲಸ ಏನಿದೆ, ಇದರ ಅವಧಿಯನ್ನು ಗಮನಿಸಿದರೆ ಅದು ಅಮೀರ್ ಖಾನ್ಗಿಂತ ಕಡಿಮೆ ಅವಧಿಯಲ್ಲಿ ಇವರು ಮಾಡಿರುವುದು ಭಾರತೀಯ ದಾಖಲೆ ಮತ್ತು ವಿಶ್ವದಲ್ಲಿಯೇ ಒಂದು ದಾಖಲೆ ಅನ್ನುವುದು ಅವರ ಅಂಬೋಣ. ಈ ವ್ಯಕ್ತಿಯ ಸಾಹಸ, ಈ ವ್ಯಕ್ತಿಯ ಸಾಹಸ ಸಮಾಜಕ್ಕೆ, ಯುವ ಸಮುದಾಯಕ್ಕೆ ಯಾವ ರೀತಿಯ ಒಂದು ಮಾರ್ಗದರ್ಶನವನ್ನು ಮಾಡ್ಬೋದು, ಮತ್ತು ಏನನ್ನು ಮಾಡಬಾರ್ದು, ಏನನ್ನು ಮಾಡಬೇಕು, ಈ ದೇಹವನ್ನು ಇಳಿಸಿಕೊಳ್ಳುವ ಮತ್ತು ದೇಹಕ್ಕೆ ಬೊಜ್ಜನ್ನು ತರಿಸಿಕೊಳ್ಳುವುದು ಇವತ್ತಿನ ವರ್ತಮಾನದ ಒಂದು ಖಯಾಲಿಯಾಗಿದೆ. ಅಂಥ ಸಂದರ್ಭದಲ್ಲಿ ಈ ಸಿನಿಮಾ ಬರ್ತಾ ಇದೆ. ಇವರನ್ನು ನಾವು ವಿಶೇಷವಾಗಿ ಸಂದರ್ಶನ ಮಾಡಿದ್ದೇವೆ, ಬನ್ನಿ ನೋಡಿ. ನಮಸ್ಕಾರ. ನಮಸ್ಕಾರ, ಹೇಗಿದ್ದೀರಿ? ನೀವು ನಿರ್ದೇಶನ, ನಟನೆ ಮತ್ತು ಇಡೀ ಸಿನಿಮಾದ ಜವಾಬ್ದಾರಿ ಹೊತ್ತು ಒಂದು ವಿಶ್ವದಾಖಲೆ ಮಾಡಲಿಕ್ಕೆ ಹೊರಟಿದ್ದೀರಿ. ಸೊ ಸುರಾರಿ ಅನ್ನುವ ಸಿನಿಮಾ, ವಿಶಾಲಜಯ್ ಅನ್ನುವ ಮರುನಾಮಕರಣದ ಮೂಲಕ ನೀವು ಈ ಸಿನಿಮಾವನ್ನು ಮಾಡಿದ್ದೀರಿ. ಒಬ್ಬ ಸಾಮಾನ್ಯ ಮನುಷ್ಯ ಇಂಥ ಒಂದು ಅಸಾಮಾನ್ಯ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯೇ ಅನ್ನುವ ಪ್ರಶ್ನೆ ನನ್ನನ್ನು ಮೊದಲು ಕಾಡಿದ್ದು. ಸುರಾರಿ ಅಂದರೆ ಏನು, ಆ ಸಿನಿಮಾದ ಕಥೆ ಕಥಾನಕ ಅಥವಾ ಅದರ ನಿರೂಪಣೆಯ ಇತ್ಯಾದಿ ಬಗ್ಗೆ ಮಾತಾಡೋದಕ್ಕಿಂತ ಇಲ್ಲಿ ಒಂದು 60 kg, ಇನ್ನೊಂದು 84 kg ಅನ್ನುವ ಎರಡು ವ್ಯತ್ಯಾಸದ ಇದು ನಮ್ಮ ಹಿಂದುಗಡೆ ಕಾಣ್ತಾ ಇದೆ. ಈ ಸಿನಿಮಾ ಆಸಕ್ತಿ
ಮತ್ತು ಈ ಸಿನಿಮಾಕ್ಕೆ ಈ ರೀತಿಯ ಒಂದು ಬದಲಾವಣೆ? ಯಾಕೆಂತಂದರೆ ಪುನೀತ್ ಅವರು ಹೊರಟು ಹೋದ ನಂತರ ಈ ಎಕ್ಸಸೈಸು ಅಥವಾ ದೇಹವನ್ನು ದಂಡಿಸುವಿಕೆ ಅಥವಾ ದೇಹದ ಮೇಲೆ ನಾವು ಸಿನಿಮಾಕ್ಕಾಗಿ ಅಥವಾ ಪಾತ್ರಕ್ಕಾಗಿ ಯಾವ ರೀತಿ ಪ್ರಯೋಗ ಬೇಕಾದರೂ ಮಾಡ್ಬೋದು, ಹಿಂದೆ ಅಮೆರಿಕನ್ ದಂಗಲ್ಲೆಲ್ಲ ಅದನ್ನು ಮಾಡಿದರು. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಭಾಳ ಗಟ್ಟಿಯಾಗಿ ಹುಟ್ಕೊಂಡಿದೆ. ಸುಮಾರು 4 ವರ್ಷದ ಅವಧಿಯಲ್ಲಿ ಸಿನಿಮಾವನ್ನು ನೀವು ಮಾಡಿದ್ದೀರಿ, ಮಧ್ಯದಲ್ಲಿ ಕೋವಿಡು ಕೂಡ ನಿಮಗೆ ತೊಂದರೆ ಕೊಟ್ಟಿದೆ. ಸೊ ಈ ಸಿನಿಮಾದ ಪಾತ್ರದ ಬದಲಾವಣೆ, ಅದರ ಮಾತಿಗಿಂತ ಮೊದಲು ನಿಮ್ಮ ಪರಿಚಯ ಸ್ವಲ್ಪ ಹೇಳಿ. ನೀವು ಯಾರು, ಏನು, ನಿಮಗೆ ಸಿನಿಮಾಕ್ಕೆ ಯಾಕೆ ಬಂದ್ರಿ, ನೀವೇನಾದರೂ ಸಿನಿಮಾ ನಿಮ್ಮ ಕುಟುಂಬದಲ್ಲಿ ಇತ್ತ ಆ ಥರದ, ಇದು ಹೇಳಿ. ನಮಸ್ಕಾರ ಸರ್, ನನ್ನ ಹೆಸರು ವಿಶಾಲಜಯ್ ಅಂತ. ಮೂಲತಃ ನನ್ನ ಹೆಸರು ಮುತ್ತುರಾಜ್ ಅಂತ ನನ್ನ ಹೆಸರು. ಸಿನಿಮಾಗೋಸ್ಕರ ಹೆಸರನ್ನ ಬದಲಾಯಿಸಿದ್ದೀನಿ, ವಿಶಾಲಜಯ್ ಅಂಥೇಳಿ. ಸಿನಿಮಾ ಬ್ಯಾಕ್ಗ್ರೌಂಡ್ ಅಂತ ಕೇಳಿದ್ರೆ ದೊಡ್ಡದಾಗಿ ನಮ್ಮ ಬ್ಯಾಕ್ಗ್ರೌಂಡ್ ಏನಿಲ್ಲ, ಸಿನಿಮಾ ಬ್ಯಾಕ್ಗ್ರೌಂಡ್ ಅಂತ ಏನಿಲ್ಲ. ಫ್ಯಾಮ್ಲಿ ಆಗಲಿ ಇನ್ನೊಂದಾಗಲಿ ಒಂದು ಆಸೆ ಇತ್ತು, ದೂರದಿಂದ ನೋಡ್ತಿದ್ವಿ ಸಿನಿಮಾ ನೋಡ್ತಿದ್ವಿ, ಏನಾದರೂ ಇದರಲ್ಲಿ ಏನಾದರೂ ಟ್ರೈ ಮಾಡ್ಬೋದಾ ಅನ್ನೋ ಒಂದು ಆಸೆ ಇತ್ತು. ಸುಮಾರು ವರ್ಷದ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳು, ನಮ್ಮ ಫ್ರೆಂಡ್ಸು ಸಿನಿಮಾ ಮಾಡಬೇಕಾದ್ರೆ ಅವುಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದೆ. 2017 ಆಸುಪಾಸಿನಲ್ಲಿ ರಂಗಭೂಮಿಯಲ್ಲಿ ಕೆಲವೊಂದು ನಾಟಕಗಳಲ್ಲಿ ನಟಿಸ್ತಿದ್ದೆ. ಸೊ ಅದರಲ್ಲಿ ಆ್ಯಕ್ಟ್ ಮಾಡಿ ಸ್ವಲ್ಪ ಆಸಕ್ತಿ ಹೆಚ್ಚಾಯಿತು. ಆಸಕ್ತಿ ಹೆಚ್ಚಾಗಿ ನಾವು ಏನಾದ್ರು ಮಾಡೋಣ ಅನ್ನೋ ಒಂದು ಇದರಲ್ಲಿ ಒಂದು ಸಣ್ಣದಾಗಿ ಒಂದು ಶಾರ್ಟ್ ಮೂವಿ ಮಾಡಿದೆ ಫಸ್ಟ್, ಒಂದು ಚಿಕ್ಕದಾಗಿ. ಅದಾದಮೇಲೆ ನೆಕ್ಸ್ಟು, ಸೊ ಮನುಷ್ಯನ ಆಸೆ ಯಾವಾಗಲೂ ಸ್ವಲ್ಪ ಬೆಳೀತಾ ಹೋಗುತ್ತೆ. ಸೊ ಆವಾಗ ನೆಕ್ಸ್ಟು ಇನ್ನೇನು ಮಾಡೋದು ಅಂತ ನೋಡಿದಾಗ ಇದನ್ನು ಈ ಕತೆ ಬರೆಯೋಕ್ಕೆ ಶುರು ಮಾಡಿದೆ. ಕತೆ ಬರೀಬೇಕಾದ್ರೆ ಓಕೆ, ಸ್ವಲ್ಪ ಡಿಫ್ರೆಂಟಾಗಿರಬೇಕು. ಎಲ್ಲರೂ ಕತೆ ಬರೆಯೋರು ಎಲ್ಲರೂ ಅಂದ್ಕೊಳ್ಳೋದು ಅದನ್ನೇ, ಡಿಫ್ರೆಂಟಾಗಿ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದು. ಆವಾಗ ಯೋಚನೆಗೆ ಬಂದಿದ್ದು, ಸ್ವಲ್ಪ ನೋಡೋರಿಗೆ ಸ್ವಲ್ಪ ಅಟ್ರ್ಯಾಕ್ಟ್ ಆಗುವಂಥದ್ದು ಏನಾದ್ರು ಮಾಡಬೇಕು, ಅಸಾಧ್ಯ ಅಂತ ಅನಿಸ್ಕೊಳ್ಳುವಂಥ ಕೆಲಸ ಏನಾದ್ರು ಆಗಬೇಕು. ಆವಾಗಲೇ ಆಡಿಯನ್ಸಿಗೆ ನಾವು ಸ್ವಲ್ಪ ನಮ್ಮನ್ನು ಗುರುತಿಸ್ತಾರೆ. ನೋಡಿದಾಗ ಈ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಕಾನ್ಸೆಪ್ಟು ಆವಾಗ ತಾನೇ ಸುದ್ದಿಯಲ್ಲಿತ್ತು. ಯಾರು ನಮ್ಮ ಅಮೀರ್ ಖಾನ್ ಅವರು ಮಾಡಿದ್ದು ಆವಾಗ ತಾನೇ ಸುದ್ದಿಯಲ್ಲಿತ್ತು. ಆ ಟೈಮಲ್ಲಿ ಅದಾಗಿ 2 ವರ್ಷ ಅಂದರೆ ಒಂದು 2-3 ವರ್ಷ ಆದಮೇಲೆ ಇದು ಈ ಕಾನ್ಸೆಪ್ಟಿಗೆ ನಾನು ಕೂತ್ಕೊಂಡೆ. ಬಟ್ ಅದು ಜಾನರ್ ಬೇರೆ, ನಮ್ಮ ಜಾನರ್ ಬೇರೆ. ಜಸ್ಟ್ ಒಂದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಕಾನ್ಸೆಪ್ಟ್ ಮಾತ್ರ ಆ ಶೈಲಿಯಲ್ಲಿ ಬರುತ್ತೆ ಬಿಟ್ಟರೆ ಮಿಕ್ಕಿದ್ದೆಲ್ಲ ನಮ್ಮ ರೀಜನ್ಗೆ, ನಮ್ಮ ಸುತ್ತಮುತ್ತಲಲ್ಲಿ ಯಾವ ರೀತಿ ಇರುತ್ತೋ ಅದಕ್ಕೆ ಅನುಗುಣವಾಗಿ ಕತೆ ಬರೆಯೋಕ್ಕೆ ಶುರು ಮಾಡಿದೆ. ಹಾಗೆ ಬರೆದು ಸೃಷ್ಟಿಯಾಗಿದ್ದೆ ಸುರಾರಿ ಸರ್. ಈಗ ಸುರಾರಿಯ ಕಥೆಯನ್ನು ನೀವೇ ಬರೆದ್ರಲ್ಲ, ಅದಕ್ಕೆ ಹಿನ್ನೆಲೆ ಏನಾದರೂ ಇತ್ತ? ಸೃಜನಾತ್ಮಕವಾಗಿ ನೀವೇನಾದ್ರೂ ಹಿಂದೆ ಕತೆ ಬರೀತಾ ಇದ್ರು ಅಥವಾ ಏನಾದರೂ ಆ ಥರ ಕೃಷಿ ಏನಾದರೂ ಇತ್ತ? ಹಾಂ, ಕತೆ ಬರೆಯೋದ್ರಲ್ಲಿ ಆಸಕ್ತಿ ಇತ್ತು. ಕೆಲವೊಂದು ನಾಟಕಗಳಲ್ಲಿ ಕೆಲವೊಂದು ರೈಟಿಂಗ್ಸ್ ಎಲ್ಲ ಮಾಡಿದ್ದೆ, ಮತ್ತು ಇದರ ಹಿಂದೆ ಮಾಡಿದ್ದು ಶಾರ್ಟ್ ಮೂವಿಲೂ ಕೂಡ ನಾನೇ ಕತೆ ಬರೆದಿದ್ದೆ. ಕೆಲವೊಬ್ಬರು ನೋಡಿದವರು ಸ್ವಲ್ಪ ಡಿಫ್ರೆಂಟಾಗಿದೆ ಅಂಥೇಳಿ ಗುರುತಿಸೋಕ್ಕೆ ಶುರು ಮಾಡಿದ್ರು. ಆ ಕೆಲವೊಂದು ಮಾತುಗಳು ನನಗೆ ಪ್ರೋತ್ಸಾಹ ಕೊಡ್ತು. ನೀವು ನೇರ ಸಿನಿಮಾಕ್ಕೆ ಬರುವ ಮೊದಲು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರಿ ಅಲ್ವಾ? ಈಗಲೂ ಕೆಲಸ ಮಾಡ್ತಾ ಇದ್ದೀರಿ? ಕೆಲಸ ಮಾಡಿಕೊಂಡು ಮಾಡುವಂಥ ಸಿನಿಮಾ ಇದು. ಯಾಕಂದರೆ ಸರ್ವೈವಲ್ ತುಂಬ ಇಂಪಾರ್ಟೆಂಟು. ನೀವು ಆಲ್ರೆಡಿ ಮ್ಯಾರಿಡ್? ನಾನು ಫ್ಯಾಮಿಲಿ ಮ್ಯಾನು. ಸೊ ಅದನ್ನೆಲ್ಲ ನೋಡಿಕೊಂಡು ಸರ್ವೈವಲ್ನ ನಮ್ಮ ಮಂತ್ಲಿ ಇನ್ಕಮಲ್ಲಿ ನಡೆಯೋದು ಕುಟುಂಬ. ಸೊ ಅದ್ರ ಜೊತೆಯಲ್ಲಿ ಈ ಆಸಕ್ತಿನೂ ಪೂರ್ತಿ ಮಾಡ್ಕೋಬೇಕು ಅಂಥೇಳಿ ಮಾಡಿರೋದು. ಚಿಕ್ಕದಾಗಿ ಶುರು ಮಾಡೋಣ ಅಂತ ಹೆಜ್ಜೆ ಇಟ್ಟಿದ್ದು. ಬಟ್ ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ಬರುತ್ತೆ ಅಂತ ನಮಗೂ ಅನಿಸಿರಲಿಲ್ಲ. ಎಲ್ಲ ಆಗ್ಬಿಟ್ಟಿದೆ ಅಷ್ಟೇ. ಈ ನಿರ್ಮಾಣನೂ ನಿಮ್ಮ ನೀವೇ ಮುಂದಾದ್ರೆ ಸರ್? ಹೌದು. ಯಾಕಂದರೆ ಇದು ಸ್ವಲ್ಪ ನನಗೆ ಗೊತ್ತಿತ್ತು, ಈ ಕತೆ ಬರಿಬೇಕಾದ್ರೆ ನನಗೆ ಗೊತ್ತಿದ್ದಿದ್ದು ಏನಂದರೆ 3 ತಿಂಗಳು 6 ತಿಂಗಳು 1 ವರ್ಷದಲ್ಲಿ ಮುಗಿಯೋ ಕತೆ ಅಲ್ಲ ಇದು. ಯಾಕಂದರೆ ಸಾಕಷ್ಟು ಚಾಲೆಂಜ್ಗಳಿದೆ. ಒಂದು, ನಾನು ಈ ಒಂದು ಕೆಲಸಕ್ಕೆ ಅಂತ ಕೊಡೋ ಸಮಯ ತುಂಬ ಕಮ್ಮಿ ಇರುತ್ತೆ. ಯಾಕಂದರೆ ಒಂದು ಸಂಸ್ಥೆಯಲ್ಲಿ ಒಬ್ಬ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ಕೊಂಡು ಆ ಜವಾಬ್ದಾರಿಗಳನ್ನು ನಡೆಸ್ಕೊಂಡು ಅದ್ರ ಜೊತೆಯಲ್ಲಿ ಇದು ಈ ಹಾಬಿನೂ ಕೂಡ ನಾನು ಮಾಡ್ಕೊಂಡು ಹೋಗಬೇಕಾಗಿತ್ತು. ಸೊ ಹಾಗಾಗಿ ಇನ್ನೊಬ್ಬರಿಗೆ ಕೊಟ್ಟು ಪಾಪ ಅವ್ರ ಟೈಮ್ನೂ ವೇಸ್ಟ್ ಆಗಿ, ಸೊ ಆ ಉದ್ದೇಶದಿಂದ ಅದನ್ನು ಕೂಡ ನಾನೇ ತಗೋಬೇಕಾಗಿ ಬಂತು. ಸೊ ಈ ಸಿನಿಮಾ ಮುಗಿದು ಬಿಡುಗಡೆ ಹಂತದಲ್ಲಿದ್ದರೂ ಭಾಳ ಅದ್ಭುತವಾಗಿ ನಗ್ತಾ ಇದ್ದೀರಿ, ನೀವು ಖುಷಿಯಲ್ಲಿದ್ದೀರಿ, ಹಣನೂ ಹಾಕಿದ್ದೇನೆ ಅಂತ ಹೇಳ್ತೀರಿ.
ಒಂದು ಸಣ್ಣ ಪೋರ್ಷನ್ ನಂದು ಇದೆ ಸರ್, ಮಿಕ್ಕಿದೆಲ್ಲ ಫ್ರೆಂಡ್ಸು ಎಲ್ಲರೂ ಸೇರಿ. ಸಾಂಗವಾಗಿ ನಡೆದಿದೆ ಅಂತ ಆಯ್ತು ಹಾಗಾದ್ರೆ. ಹೇಳಬಾರ್ದು, ಬಟ್ ಆದ್ರೂ ಕೂಡ ಬರೀ ಕಷ್ಟನ ವ್ಯಕ್ತಪಡಿಸಿ ಪ್ರಯೋಜನ ಇಲ್ಲ, ಈ ಹಂತಕ್ಕೆ ಬಂದಿದ್ದೀವಿ. ಇದು ನನ್ನ ಜೀವನದಲ್ಲಿ ಇದು ಬಹಳ ದೊಡ್ಡ ಘಟ್ಟ. ಸೊ ನಾವೆಲ್ಲ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಈ ಥರಲ್ಲ ಒಂದು ನಿರ್ದೇಶನ ಮಾಡ್ಬೋದು, ಕತೆ ಬರಿಬೋದು, ಒಂದು ನಟನೆ ಇಷ್ಟು ದೊಡ್ಡ ಪಾತ್ರವನ್ನು ವಹಿಸ್ಬೋದು, ಅದೆಲ್ಲ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಸೊ ಈ ಹಂತಕ್ಕೆ ಬಂದ್ಬಿಟ್ಟು ಇವತ್ತು ಇನ್ನೇನು ಹತ್ತಿರದಲ್ಲೇ ನಾವು ಥಿಯೇಟ್ರಲ್ಲಿ ನಮ್ಮನ್ನು ನೋಡ್ತೀವಿ ಅಂದಾಗ ಅದು ಸ್ವಲ್ಪ ಖುಷಿ ಕೊಡುತ್ತೆ. ಅದು ಅದರ ಹಿಂದೆ ಇರೋ ನೋವು ಎಲ್ಲನೂ ಕೂಡ ಮರ್ತೋಗುತ್ತೆ. ಹೌದು ಹೌದು. ಸೊ ಈಗ ಹಾಗಾದರೆ ಈ ಈ ಬಾಡಿ ಟ್ರಾನ್ಸ್ಫರ್ಮೇಷನ್ ಇದೆಯಲ್ಲ, ಇದನ್ನು ಮಾಡಬೇಕು ಅಂತ ಅಂದಾಗ ನಿಮ್ಮ ಕುಟುಂಬ ಎಲ್ಲ ಒಪ್ಪಿತಾ ಇದಕ್ಕೆ? ಕುಟುಂಬದ ಒಪ್ಪಿಗೆ ಅಂತ ಅದರಲ್ಲಿ ಸ್ಪೆಷಲಾಗಿ ಏನು ಮೆನ್ಷನ್ ಮಾಡುವಂಥದ್ದು ಏನೂ ಇಲ್ಲ, ಯಾಕಂದರೆ ಅವ್ರಿಗೂ ಕೂಡ ಭಯ ಇತ್ತು. ಬಟ್ ಎಲ್ಲಿ ನಾವು ಅವ್ರು ಹೇಳಿದ್ದನ್ನೆಲ್ಲ ಎಲ್ಲಿ ಕೇಳ್ತೀವಿ. ನೀವು ಕೇಳಲೇ ಇಲ್ವಾ ಕಾಣುತ್ತೆ? ಇಲ್ಲ, ಕೇಳಲೇ ಇಲ್ಲ ಅನ್ನೋದಕ್ಕಿಂತ ಅವ್ರು ಕೇಳ್ತಾರೆ ಇದನ್ನೆಲ್ಲ ರಿಸ್ಕ್ ಆಗಲ್ವಾ ಅದೆಲ್ಲ ಕೇಳ್ತಾರೆ. ಅವರು ಕೇಳ್ತಾರೆ, ಇಲ್ಲ ನಾವು ನಮಗೆ ಗೊತ್ತು ನಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಹೋಗ್ತೀವಿ ನಾವು, ಅದ್ರ ಮೇಲೆ ಒಂಚೂರು ಪುಷ್ ಮಾಡ್ತೀವಿ, ಅದು ಬಿಡೋಕ್ಕಾಗಲ್ಲ. ಯಾಕಂದರೆ ಈ ಬಾಡಿ ಬಿಲ್ಡಿಂಗ್ ಅಥವಾ ವರ್ಕೌಟ್ಸು ಜಿಮ್ಮು ಈ ಇದರಲ್ಲಿ ಒಂದು ಸಿದ್ಧಾಂತ ಇದೆ ಸರ್, ಇನ್ನೇನು ನನ್ನ ಕೈಯಲ್ಲಿ ಆಗಲ್ಲ, ಇಷ್ಟೇ ನನ್ನ ಕೈಯಲ್ಲಿ ಆಗೋದು ಅನ್ನೋ ಹಂತದಲ್ಲಿ ಇನ್ನು ಎರಡು ರಿಪ್ಸ್ ಜಾಸ್ತಿ ಹೊಡಿತೀವಿ. ಅದೇನೆಂದರೆ ಅದು ಫರ್ದರ್ ಗ್ರೋತ್ಗೆ ಅಲ್ಲಿಂದನೇ ಶುರುವಾಗೋದು. ಮಜಲ್ ಆಗಲಿ ದೇಹ ಆಗಲಿ ನಮ್ಮ ಏನು ನಮ್ಮ ಉದ್ದೇಶ ಏನಿದೆ, ಒಂದು ಕಟ್ಟಿಂಗ್ಸ್ ಮಾಡೋದು ಅಥವಾ ಗೈನ್ ಮಾಡೋದು, ಅಷ್ಟು ಆದಮೇಲೆ ಇನ್ನೂ ಒಂದು ಎರಡು ರಿಪ್ಸ್ ಹೊಡಿತೀವಲ್ಲ, ಆ ರಿಪ್ಸಲ್ಲಿ ನಮಗೆ ಆ ಬೆಳವಣಿಗೆ ಕಾಣೋದು. ಸೊ ಆ ರೀತಿ ಪ್ರಯತ್ನಗಳು ಪ್ರಯೋಗಗಳು ಸಾಕಷ್ಟು ಮಾಡಿದ್ದೀವಿ. ನೀವು ಈ ಸಿನಿಮಾಕ್ಕೆ ಸಂಗೀತ ಮಾಡಿದಿರಿ? ನಮಸ್ತೆ. ನಿಮ್ಮ ಪರಿಚಯ ಸ್ವಲ್ಪ? ನಮಸ್ತೆ. ಎಲ್ಲ ಕನ್ನಡ ಸಿನಿ ರಸಿಕರಿಗೆ ನಮ್ಮ ಸುರಾರಿ ಚಿತ್ರತಂಡದಿಂದ ಪ್ರಪ್ರಥಮವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸುರಾರಿ ಅನ್ನೋದು ಅದು ಹೇಳಕ್ಕೆ ಮುಂಚೆ ಸರ್ ಹೇಳಿದಾಗೆ ನನ್ನ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಅನಂತ್ ಆರ್ಯನ್ ಅಂದ್ಬಿಟ್ಟು ಸರ್. ನಾನು ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ 2006 ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಸಾಕಷ್ಟು ಸಿನಿಮಾಗಳು ಸೆಟ್ಟೇ ಇರ್ದವು, ರಿಲೀಸ್ ಆಗಲಿಲ್ಲ, ಒಂದಷ್ಟು ಸಿನಿಮಾಗಳಾದವು. ಇದು ನನಗೆ 8 ಸಿನಿಮಾ ಸುರಾರಿ ರಿಲೀಸಿಂಗಿಗೆ ಇರೋದು. ನನ್ನ ಬಗ್ಗೆ ಇಷ್ಟ ಆದರೆ ಸುರಾರಿ ಬಗ್ಗೆ ಹೇಳೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ನಮ್ಮ ವಿಶಾಲಜಯ್ ಸರ್ ಮಾಡಿರೋಂಥ ಸಾಧನೆ ನಾವೆಲ್ಲರೂ ಸಾಮಾನ್ಯವಾಗಿ ಮಾಡಲಿಕ್ಕೆ ಆಗೋದಿಲ್ಲ ಸರ್. ಮಾಡಬೇಕು ಅಂದ್ರೂ ಪರಿಸ್ಥಿತಿಗಳು ನಮಗೆ ಅದಕ್ಕೆ ಪೂರಕವಾಗಿರೋದಿಲ್ಲ. ಹಾಗಾಗಿ ಅವ್ರು ಮಾಡಿರೋದು ತುಂಬ ದೊಡ್ಡ ಸಾಧನೆ. ವಿಶ್ವ ಸಿನಿಮಾದಲ್ಲೇ ಒಂದು ಪ್ರಪ್ರಥಮವಾದಂಥ ಒಂದು ಪ್ರಯೋಗ ಅಂತಲೇ ಹೇಳ್ಬೋದು. ಅವ್ರನ್ನ ನೋಡಿ ನಾವೂ ಕೂಡ ಜಿಮ್ಮಿಗೆ ಸೇರಿಕೊಂಡಿದ್ದು ಉಂಟು, ಒಳ್ಳೆ ಬಾಡಿ ಬಿಲ್ಡ್ ಮಾಡೋಣ ಅಂತ ಮಾಡಿದ್ದು ಉಂಟು. ಕೋವಿಡ್ ಎಲ್ಲ ಬಂದಮೇಲೆ ಆಮೇಲೆ ಸ್ಟಾಪ್ ಆದಮೇಲೆ ಅಲ್ಲಿಗೆ ನಿಂತೋಯ್ತು, ಕೆಲಸ ಜಾಸ್ತಿ ಆಯಿತು. ಸೊ ಅದನ್ನು ಬಿಟ್ವಿ. ಸಿನಿಮಾದಲ್ಲಿ ಸಂಗೀತ ಅಂತ ಬಂದಾಗ ಸರ್, ಸಂಗೀತ 6 ಸರ್ ಇಲ್ಲಿ. ಯಾವುದು ನಾವು ಫಾರ್ಮುಲಾ ಇಟ್ಕೊಂಡು ಮಾಡಲಿಲ್ಲ. ಫಾರ್ಮುಲಾ ಇಲ್ದಲ್ಲ, ಇವಾಗ ಫಾರ್ಮುಲಾ ಅಂದರೆ ಏನು, ಒಂದು ಐಟಮ್ ಸಾಂಗ್ ಇರಬೇಕು, ಒಂದು ಎಣ್ಣೆ ಸಾಂಗ್ ಇರಬೇಕು, ಒಂದು ಪ್ಯಾಥೋ ಸಾಂಗ್ ಇರಬೇಕು, ಒಂದು ರೊಮ್ಯಾಂಟಿಕ್ ಸಾಂಗ್ ಡ್ಯುಯೆಟು ಈ ಥರ ಎಲ್ಲ ಇರುತ್ತೆ. ಬಟ್ ನಮಗಿಲ್ಲಿ ಯಾವುದು ಫಾರ್ಮುಲಾಸ್ ಇಲ್ಲ. ಕತೆ ಏನು ಕೇಳಿದೆ ಅದನ್ನು ಕೊಟ್ಟಿದ್ದೀವಿ. ತುಂಬ ಡಿಸ್ಕಸ್ ಮಾಡಿ ಕೂತ್ಕೊಂಡು ಒಬ್ಬರು ಒಬ್ಬರು ವಿಚಾರ ಮಾಡಿ ಮಾಡಿರೋವಂಥದ್ದು. ಇದರಲ್ಲಿ ವಿಶೇಷ ಇನ್ನೊಂದೇನು ಅಂತಂದರೆ ಸರ್, ಫೀಮೇಲ್ ಸಿಂಗರ್ಸು ಒಂದು ಹಾಡು ಇಲ್ಲ ಸರ್, ಎಲ್ಲ ಮೇಲ್ ಸಿಂಗರ್ಸೇ. ಅಲ್ಲಿಗೂ ತುಂಬ ತಲೆ ಕೆಡಿಸ್ಕೊಂಡ್ವಿ, ಏನಾದರೂ ಮಾಡೋಣ, ಕೇಳುಗರಿಗೆ ಒಂದು ಹೆಣ್ಣಿನ ದನಿಯಲ್ಲಿ ಒಂದು ಒಳ್ಳೆ ಹಾಡು ಕೊಟ್ಟರೆ ಎಂಜಾಯ್ ಮಾಡ್ತಾರಲ್ವಾ ಸರ್ ಅಂತ ನಾನು ಕೇಳಿದಾಗ ಬೇಡವೇ ಬೇಡ, ಕತೆಗೆ ಇಷ್ಟು ಏನು ಬೇಕೋ ಅಷ್ಟು ಕರೆಕ್ಟಾಗಿದೆ, 6 ಹಾಡು ಮೇಲ್ ವಾಯ್ಸಲ್ಲೇ ಇದೆ, ನನಗೆ ಇದೇ ಸಾಕು, ಹಿಂಗೆ ಇರಲಿ ಅಂತ ಹೇಳಿ ಫೈನಲ್ಲಾಗಿ ವರ್ಡಕ್ಟ್ ಕೊಟ್ಬಿಟ್ರು. ಆಯಿತು ಅಂತ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಹಾಡುಗಳನ್ನೇ ಮಾಡಿದ್ವಿ. ತುಂಬ ಟೈಮ್ ತೊಗೊಂಡ್ವಿ, ಕೂತ್ಕೊಂಡು ಇಬ್ಬರೂ ತುಂಬಾ ಟೈಮ್ ಸ್ಪೆಂಡ್ ಮಾಡಿ ಒಂದೊಂದು ಹಾಡಿಗೆ ಏನಿಲ್ಲ ಅಂದ್ರೂ ಒಂದು 7-10 ಟ್ಯೂನ್ಗಳು ಮಾಡಿದ್ವಿ ಸರ್. 7-10 ಟ್ಯೂನ್ಗಳು ಮಾಡಿ ಇವತ್ತು ಅಷ್ಟೇ ನಾನು ಹಾರ್ಡ್ ಡಿಸ್ಕಲ್ಲಿ ಸುರಾರಿ ಅನ್ನೋ ತೊಗೊಂಡಿರೋ ಸ್ಪೇಸ್ ಇನ್ಯಾವ ಸಿನಿಮಾನೂ ಅಷ್ಟು ತೊಗೊಂಡಿಲ್ಲ. ಅಷ್ಟು ಹೆಚ್ಚು ಕಡಿಮೆ ಒಂದು 56 ಟ್ಯೂನ್ಸ್ ಇದೆ, ಅದ್ರಲ್ಲಿ ಫೈನಲೈಸ್ ಆಗಿದ್ದು 6 ಟ್ಯೂನ್ ಅಷ್ಟೇ. ಮತ್ತು ವಿಶೇಷ ಅಂತ ಅಂದರೆ ನಮ್ಮ ವಿಶಾಲಜಯ್ ಸರು ಆಲ್ರೌಂಡರು, ನಿರ್ಮಾಣ ಕೈ ಹಾಕಿದ್ದಾರೆ, ಮತ್ತು ನಿರ್ದೇಶನ ಕೈ ಹಾಕಿದ್ದಾರೆ, ಮತ್ತು ಹಾಗೆ ಆ್ಯಕ್ಟಿಂಗು
ನ್ಯಾಯ ಒದಗಿಸ್ಬೇಕು ಈ ಪಾತ್ರಕ್ಕೆ ಅಂತ ಹೇಳಿ ಅವರೇನೆ ಅವ್ರನ್ನ ಅವ್ರು ತೊಡಗಿಸ್ಕೊಂಡು ಹೀರೋ ಮಾಡಿದ್ರು ಸರ್. ಇದಕ್ಕೆ ಅವ್ರಿಗೆ ಆಸೆ ಇರಲಿಲ್ಲ. ನಾವೆಲ್ಲ ಮುಂಚೆಯಿಂದನೂ ಡಿಸ್ಕಸ್, ಇದೇ ಫಸ್ಟ್ ಟೈಮ್ ಇದೇ ಆಫೀಸಲ್ಲಿ ಭೇಟಿಯಾಗಿದ್ದು ಸರ್ನ. ನಾನು ಡಿಸ್ಕಷನ್ ಮಾಡೋವಾಗ ಹೇಳೋರು ಇಲ್ಲ, ನನಗೆ ಆಸಕ್ತಿ ಇಲ್ಲ, ನಾನು ಡೈರೆಕ್ಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ, ಒಳ್ಳೆ ಹೀರೋ ಯಾರಾದರೂ ಕಾನ್ಸೆಪ್ಟ್ ಒಪ್ಕೊಂಡು ಆ ಟ್ರಾನ್ಸ್ಫಾರ್ಮೇಷನ್ಗೆ ಒಪ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಮಾಡೋಣ ಅಂದರು. ಬಟ್ ಸುಮಾರು ಜನಕ್ಕೆ ಕತೆ ಹೇಳಿದಾಗ ಯಾರು ಮುಂದೆ ಬರಲಿಲ್ಲ. ಒಂದು ಮೀಡಿಯಾಕಾರ್ ಹೀರೋ ರೇಂಜಲ್ಲಿ ಹೋದಾಗ ಸಾಕಷ್ಟು ಜನ ಹಾಸ್ಯಾಸ್ಪದವಾಗೂ ಕಂಡ್ರು ಅದನ್ನು, ಆಗತ್ತಾ ಇದು ಆಗಲ್ಲ. ಮತ್ತೆ ಹೊಸಬ ಬೇರೆ. ಹೌದು ಸರ್, ಹಂಗಾಗಿ ಅವ್ರೇನು ಮಾಡಿದ್ರು, ಆಹ್ವಾನನೂ ಅವರೇ ಹೊತ್ಕೊಂಡ್ರು. ಕತೆಗೆ ಒಂದು ನ್ಯಾಯ ಒದಗಿಸ್ಬೇಕು ಅಂದರೆ ನಾನೇ ಮಾಡ್ತೀನಿ ಇದನ್ನು ಅಂತ ಹೇಳಿ ಮಾಡಿದ್ರು. ವೆರಿ ಫಸ್ಟ್ ಟೈಮ್ ನಾನು ಬಂದು ಇದೇ ಆಫೀಸಲ್ಲಿ ಸರ್ನ ಭೇಟಿ ಮಾಡಿದಾಗ ಆ ಅನುಭವ ಒಂದು ಹಂಚ್ಕೋತೀನಿ. ಹೊಟ್ಟೆ ಇಷ್ಟು ದಪ್ಪ ಇತ್ತು, ಸೇಮ್ ನಾವಿಲ್ಲಿ ಕಾಣ, ಇಷ್ಟು ದಪ್ಪ ಹೊಟ್ಟೆ ಇತ್ತು. ನಾನು ನೋಡಿದೆ ಯಾರೋ ತುಂಬ ದುಡ್ಡು ಮಾಡಿರೋರು ಇರ್ಬೋದು, ಸಿನಿಮಾ ಮಾಡಬೇಕು ಅಂತ ಏನೋ ಒಂದು ಆಸೆನಲ್ಲಿ ಸಿನಿಮಾ ಮಾಡ್ತಿದ್ದಾರೆ. ಈ ಹೊಟ್ಟೆಯಪ್ಪ ನಾಯಕ ಆದರೆ ಹೆಂಗಿರ್ಬೋದು, ಎಲ್ಲಿವರೆಗೂ ಹೋಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿದೆ ನಾನು. ಅದ ನಂತರ ಆಮೇಲೆ ನನ್ನ ಸ್ನೇಹಿತರೊಬ್ಬರು ಪರಿಚಯ ಮಾಡಿಸಿದ್ರು, ಮೀಡಿಯೇಟರ್ ಒಬ್ರು ಇದ್ದರು, ಅವರು ಸರ್ನ ಪರಿಚಯ ಮಾಡಿಸಿದ್ರು. ಅವ್ರು ಹೇಳಿದ್ರು ಇಲ್ಲ ಇಲ್ಲ, ಅವರು ತುಂಬ ಡಿಟರ್ಮೈಂಡ್, ಅವರು ಕತೆ ಹಿಂಗಿದೆ, ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಈಗ ಈ ಬಾಡಿ, ಅದಕ್ಕೆ ಅಂತಲೇ ಬೆಳೆಸ್ಕೊಂಡಿರೋ ಬಾಡಿ, ಹೆಫ್ಟಿ ಬಾಡಿ, ಇದು ಸಿಕ್ಸ್ ಪ್ಯಾಕ್ಸ್ ಮಾಡ್ತಾರೆ, ಅವ್ರು ಮಾಡ್ತಾರೆ, ನನಗೆ ಭರವಸೆ ಇದೆ, ದಯವಿಟ್ಟು ನೀವು ಮಾಡಿ, ಒಳ್ಳೆ ಸಿನಿಮಾ ಆಗುತ್ತೆ, ನಿಮ್ಗೆ ಒಂದು ಅದೊಂದು ಲ್ಯಾಂಡ್ ಮಾರ್ಕ್ ಆಗುತ್ತೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಸರ್ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವತ್ತಿಂದನೂ ಅಷ್ಟೇ, ಅವ್ರು ಎಷ್ಟು ಕಷ್ಟಪಡ್ತಿದ್ರು ಅಂದರೆ ಸರ್ ನಾವು ನಿಜವಾಗ್ಲೂ ನೋಡಿದ್ದೀವಿ, ಎಷ್ಟು ಎಫರ್ಟ್ ಹಾಕ್ತಿದ್ರು ಅಂದಾಗ ಅದು ನಮ್ಮಲ್ಲಿ ಒಂದು ಹುಮ್ಮಸ್ ತರೋದು ಸರ್. ಇಟ್ ರಿಯಲಿ ಇನ್ಸ್ಪೈರ್ಡ್ ಅಸ್. ಇವರು ಇಷ್ಟು ಕಷ್ಟಪಡ್ತಾ ಇರೋವಾಗ ನಾವೆಲ್ಲ ಟೆಕ್ನಿಷಿಯನ್ಸು ಒಂಚೂರು ಕೈ ಕೈ ಸಾಥ್ ಕೊಟ್ಟರೆ ಡೆಫಿನೆಟ್ಲಿ ವಿ ಕ್ಯಾನ್ ಗಿವ್ ಎ ವೆರಿ ಗುಡ್ ಪ್ರಾಡಕ್ಟ್ ಆ್ಯಂಡ್ ಎಂಟರ್ಟೈನ್ ದ ಪೀಪಲ್ ಆಡಿಯನ್ಸ್ ಅಂದ್ಬಿಟ್ಟು ಒಂದು ಫಾರ್ಮ್ ಆಗಿ ಒಂದು ಡಿಸಿಷನ್ ಮಾಡಿಕೊಂಡು ಅವ್ರನ್ನ ನೋಡಿ ಅವ್ರು ಪಡೋ ಕಷ್ಟಕ್ಕೆ ನಾವು ಇನ್ನೂ ಒಂದು ಹೆಚ್ಚು ಸಹಕಾರ ಕೊಡಬೇಕು ಅಂತೇಳಿ ಮಾಡಿರೋವಂಥದ್ದು. ಹಾಡುಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್. ರಾಜೇಶ್ ಕೃಷ್ಣನ್ ಸರ್ ಹಾಡಿದ್ದಾರೆ, ಅಜಯ್ ವಾರಿಯರ್ ಸರ್ ಹಾಡಿದ್ದಾರೆ, ಹಾಗೆ ಒಂದು ಇಬ್ಬರು ಮೂವರು ಹೊಸಬರಿಗೂ ಕೂಡ ಅವಕಾಶ ಕೊಟ್ಟಿದ್ದೀವಿ. ಚೇತನ್ ನಾಯಕ್ ಎರಡು ಹಾಡಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಹಾಡುಗಳು. ಇಷ್ಟು ಬಿಟ್ಟರೆ ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಬರ್ತೀನಿ ಸರ್. ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದೂವರೆ ತಿಂಗಳು ನಾವಿಬ್ಬರು ಜೊತೆಲಿ ಕೂತು ಮಾಡಿದ್ವಿ ಸರ್. ಯೂಶ್ವಲಿ ಸರ್ ನಾನು ಇವತ್ತು ಒಂದು ಮುಗಿಸ್ದೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಅಂತ ತ್ರೀ ಡೇಸಲ್ಲಿ ಫಿನಿಶ್ ಮಾಡಿದೆ ಸರ್ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್. ಬಟ್ ನನ್ನ ಸರ್ ಫಸ್ಟ್ ಕೊಟ್ಟಾಗ ನನಗೆ ಒಂದು ವಾರ ನೀವು ಮಾಡಿ ನಾನು ಬಂದು ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ವಾರ ಕೂತ್ಕೊಂಡು ನಾನೆಲ್ಲ ಮಾಡಿದೆ, ನಂತರ ಬಂದರು, ಎಂಟ್ರಿ ಕೊಟ್ಟರು, ಎಲ್ಲ ಚೆನ್ನಾಗಿದೆ, ನಾವು ಒಂದು ಸತಿ ಫ್ರೆಶ್ಶಾಗಿ ಎಲ್ಲ ಮಾಡ್ಕೊಂಡು ಬಂದ್ಬಿಡೋಣ ಅಂದರು. ಅದೆಲ್ಲ ಡಿಲೀಟ್ ಮಾಡಿ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಒಂದೂವರೆ ತಿಂಗಳು ತೊಗೊಂಡ್ವಿ ಸರ್, ಅದು ತುಂಬ ಚೆನ್ನಾಗಿ ಬಂತು, ತುಂಬ ಸ್ಯಾಟಿಸ್ಫ್ಯಾಕ್ಟರಿ ರಿಸಲ್ಟ್ ಆಯಿತು. 5.1 ಎಲ್ಲ ನೋಡಿದ್ವಲ್ಲ, ನಮಗೆ ಖುಷಿ ಆಯಿತು. ಸೊ ಹಿ ಹ್ಯಾಸ್ ಗಾಟ್, ದೋ ಹಿ ಇಸ್ ನಾಟ್ ಲರ್ನ್ಡ್ ಮ್ಯಾನ್, ಅವರಿಗೆ ಆ ಜಡ್ಜ್ಮೆಂಟ್ ಎಬಿಲಿಟಿ ಚೆನ್ನಾಗಿದೆ ಅಂತ ನನ್ನ ಅಭಿಪ್ರಾಯ. ವಿಶಾಲ್, ಈಗ ಈಗ ಸಿನಿಮಾದ ಒಳಗಡೆ ಮಾತಾಡುವ ಮೊದಲು ನಿಮ್ಮ ಈ ದೇಹದ ಬದಲಾವಣೆಯ ಕಥೆಯನ್ನು ಹೇಳಿ, ಅದು ಎಲ್ಲಿಂದ ಆರಂಭಿಸಿದ್ರಿ, ಏನು, ನೀವು ಮೊದಲೇ ದಪ್ಪ ಇದ್ದೀರ? ಹಾಂ, ಇಲ್ಲ ಸರ್, ಆ್ಯಕ್ಚುಲಿ ನಾನು ಸ್ವಲ್ಪ ಫಿಟ್ನೆಸ್ ಫ್ರೀಕ್, ಫಸ್ಟಿಂದನೂ ಕೂಡ ಫಿಟ್ನೆಸ್ ಫ್ರೀಕು. ನಾವು ಶುರು ಮಾಡೋದಕ್ಕೆ ಮುಂಚೆ ಕತೆ ಬರೆಯೋ ಹಂತದಲ್ಲೇ ಒಂದು ಪ್ಲ್ಯಾನ್ ಇತ್ತು. ಸೊ ಇದು ನಾರ್ಮಲ್ ಕತೆ ಅಲ್ಲ, ಒಂದು ಲವ್ ಸ್ಟೋರಿ, ಒಂದು ಟ್ರಯಾಂಗಲ್ ಲವ್ ಸ್ಟೋರಿ, ಒಂದು ಪಂಚ್ ಡೈಲಾಗು, ಒಂದು ಮಾಸ್ ಎಂಟ್ರಿ, ಆ ರೀತಿ ನಾರ್ಮಲ್ ಕತೆಗೆ ವಿರುದ್ಧವಾದಂಥ ಸಬ್ಜೆಕ್ಟ್ ಇದು. ಸೊ ಇದಕ್ಕೆ ಪ್ಲ್ಯಾನಿಂಗ್ ಅವಶ್ಯಕತೆ ತುಂಬ ಇಂಪಾರ್ಟೆಂಟ್. ಸಾಮಾನ್ಯವಾಗಿ ಈ ಕತೆ ಯಾವ ಯಾವ ಒಂದು ಫ್ಲೇವರಲ್ಲಿ ಅಥವಾ ಯಾವ ಜಾನರಲ್ಲಿ ನಡೀತದೆ ಸರ್? ನೆಕ್ಸ್ಟು ಏನಾದರೂ ಇತ್ತು ಅಂತ ಹೇಳಿದ್ರೆ ಸುರಾರಿ ಥರ ಜಾನರ್ ಅಂತ ಹೇಳ್ತಾರೆ ಸರ್. ಯಾಕಂದರೆ ಇದು ಬೇರೆ ಥರನೇ, ಯಾಕಂದರೆ ನಾವು ನಾರ್ಮಲ್ ಬೇರೆ ಯಾವ ಸಿನಿಮಾಗೂ ಕೂಡ ನಾವು ಹೋಲಿಕೆ ಮಾಡೋಕ್ಕಾಗಲ್ಲ. 100% ಒರಿಜಿನಲ್ ಸ್ಟೋರಿ ಸರ್, 100% ಒರಿಜಿನಲ್ ಸ್ಟೋರಿ. ಯಾವುದೇ ಒಂದು ಫ್ರೇಮು ಇನ್ನೊಂದು ಕಡೆಯಿಂದ ಕಾಪಿ ಮಾಡಿದ್ದೀರಿ ಅಂತ ಯಾರೂ ಬೆರಳು ತೋರಿಸ್ಬಾರ್ದು. ಯಾಕಂದರೆ ಪರ್ಸ್ನಲಿ ನನಗೆ ವೈಯಕ್ತಿಕವಾಗಿ ನನಗೆ ಒಂಥರ ಅದು ಮುಜುಗರ. ಎಲ್ಲಿಂದನೋ ಆ ಕತೆ ನೋಡಿದ್ರು, ಈ ಕತೆ ನೋಡಿದ್ರು, ಅಲ್ಲಿಂದ ಒಂದು ಬಿಟ್ಟು ಇಲ್ಲಿಂದ ಒಂದು ಬಿಟ್ಟು. ಅಯ್ಯೋ, ಕೆಲವೊಂದೆಲ್ಲ ನಾನು ಯೂಟ್ಯೂಬ್ ವೀಡಿಯೋಗಳು ನೋಡ್ತೀನಿ, ಅದನ್ನೆಲ್ಲ ನೋಡಿದಾಗ ನನಗೆ ಒಂಥರ ಮುಜುಗರ ಆಗುತ್ತೆ. ಎಂತ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ, ಪಾಪ ಅವ್ರಿಗೆ ಗೊತ್ತಾಗಲ್ಲ. ಯಾಕಂದ್ರೆ ಪ್ರೇಮಲೋಕದೆಲ್ಲ ಹಾಡುಗಳ ಮೂಲ ಎಲ್ಲ ಈಗ ಈ ಕೋವಿಡ್ ಬಂದ ಮೇಲೆ ಗೊತ್ತಾಗ್ತಾ ಇದೆ. ಹೌದು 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 ಹೌದು.
ಸೊ ಹಾಗಾಗಿ ಸುಮಾರು ಆ ರೀತಿ ಹೇಳಿದರೆ ನನಗೆ ನನಗೆ ಅದೇನೋ ಫಸ್ಟಿಂದನೂ ಕೂಡ ಅಷ್ಟೇ ಇನ್ನೊಬ್ಬರನ್ನ ನೋಡಿ ಆ ರೀತಿ ಕಾಪಿ ಮಾಡಿದ್ದೀವಿ ಅನ್ನೋದು ನನಗೆ ಅದು ಆ ಮಾತು ಹತ್ರನೂ ಬರಬಾರ್ದು ನಮಗೆ. ಸೊ ಹಾಗಾಗಿ ಇದನ್ನು ನಾನು ಇಲ್ಲಿ ನಾನು ರಿಜಿಸ್ಟರ್ ಮಾಡೋದಕ್ಕೆ ಇಷ್ಟಪಡ್ತೀನಿ, 100% ಒರಿಜಿನಲ್ ಸ್ಟೋರಿ. ನೆಕ್ಸ್ಟ್ ಟೈಮ್ ಯಾರಾದರೂ ಯಾವ ಥರ ಸಿನಿಮಾ ಇದು ಅಂತ ಕೇಳಿದ್ರೆ ಡೆಫಿನೆಟ್ಲಿ ಸುರಾರಿ ಥರ ಕಾನ್ಸೆಪ್ಟ್ ಅಂತೇಳಿ ಹೇಳ್ಕೋತಾರೆ ಹೊರತು ಸುರಾರಿ ಯಾವುದೇ ಸಿನಿಮಾ ಥರ ಕಾನ್ಸೆಪ್ಟ್ ಅಲ್ಲ. ಇದನ್ನು ನಾನು ದೃಢಪಡಿಸೋದಕ್ಕೆ ಇಷ್ಟಪಡ್ತೀನಿ. ಎಸ್ ಸರ್, ನೀವು ಬೇರೆ ಏನು ಕೇಳಿ? ಅದೇ ಈಗ ಈ ದೇಹದ ಬದಲಾವಣೆ, ದೇಹದ ಬದಲಾವಣೆ. ಸೊ ಆ ಪ್ಲಾನಿಂಗ್ ಮಾಡ್ಕೊಂಡ್ವಿ ಸರ್, ಫಸ್ಟು ಪ್ಲಾನಿಂಗ್ ಮಾಡಿಕೊಂಡು ಡೆಫಿನೆಟ್ಲಿ ಈಗ ಅಮೀರ್ ಖಾನ್ ಅವರು ಯಾವ ರೀತಿ ಮಾಡಿದ್ರು ಅದನ್ನು ಒಂದು ಅವ್ರದ್ದು ಸ್ಫೂರ್ತಿಯಾಗಿ ತಗೊಂಡೆ ನಾನು. ಅವ್ರದ್ರಲ್ಲಿ ಒಂದು ವಿಷಯ ನನಗೆ ತುಂಬ ಇಷ್ಟ ಆಯಿತು ಅವ್ರು ಹೇಳಿದ್ರಲ್ಲಿ ಏನಂತ ಹೇಳಿದ್ರೆ, ಫಸ್ಟು ಆ ದೇಹದ ಪರಿವರ್ತನೆ ಯಾವ ರೀತಿ ನಾವು ಮಾಡ್ಕೋಬೇಕು ಅದು ಆ ಫಾರ್ಮೆಟ್ ಅಂದರೆ ಫಸ್ಟು ನಾವು ದಪ್ಪನ ಮಾಡಿಕೊಂಡು ಆಮೇಲಿಂದ ಸಣ್ಣ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಯಾಕಂದರೆ ಯಾವಾಗಲೂ ನಾವು ಫಿಟ್ ಆಗಿರೋ ಆ್ಯಸ್ ಎ ಫಿಟ್ನೆಸ್ ಫ್ರೀಕು ನಾನು ಯಾವಾಗಲೂ ಫಿಟ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ದಪ್ಪ ಆದಮೇಲೆ ನನಗೆ ಕಾರಣ ಇರಲ್ಲ ಅದನ್ನು ಅವ್ರು ಹೇಳಿದರು. ಈ ಒಂದು ಪಾಯಿಂಟ್ನ ನಾನು ಅವರಿಂದ ನಾನು ಸ್ಫೂರ್ತಿಯಾಗಿ ತಗೊಂಡೆ. ಸೊ ಹಾಗಾಗಿ ಫಸ್ಟು ನಾನು ದಪ್ಪ ಆಗೋಕ್ಕೆ ಶುರು ಮಾಡಿದೆ. ಕತೆ ಬರೆದ ಮೇಲೆ ನನಗೆ ಫಸ್ಟ್ ಇದ್ದಿದ್ದು ಟಾಸ್ಕು ಕತೆಯಲ್ಲಿ ಆ ದಪ್ಪ ಮತ್ತು ದಪ್ಪ ಅಲ್ಲದ ಅಂದರೆ ಫಿಟ್ ಬಾಡಿ ಸಿಕ್ಸ್ ಪ್ಯಾಕು ಅಥವಾ ಈ ಹೆಫ್ಟಿ ಬಾಡಿ, ಇದೆರಡು ಕತೆಯ ನಾಭಿ ಸಂಬಂಧ ಹೊಂದಿದೆ. ಅದು ಅಗತ್ಯ ಇತ್ತು, ಅತ್ಯವಶ್ಯಕ ಅತ್ಯವಶ್ಯಕ ಅದು. ಯಾಕಂದರೆ ಇಟ್ ಈಸ್ ದ ಟೋಟಲ್ ಸ್ಕ್ರಿಪ್ಟ್ ಇಟ್ ಸೆಲ್ಫ್ ಮೋಟಿವೇಶನಲ್ ಸಬ್ಜೆಕ್ಟ್ ಸರ್. ಈ ಮೋಟಿವೇಶನಲ್ ಸಬ್ಜೆಕ್ಟ್ಗೆ ನಮಗೆ ಇದು ಬೇಕೇ ಬೇಕಾಗಿತ್ತು. ಇಂದಿನ ಯುವಕರು ಯಾವ ರೀತಿ ಎಲ್ಲ ದಾರಿ ತಪ್ಪಿದ್ದಾರೆ ಅನ್ನೋದನ್ನು ನಾನು ತೋರಿಸ್ಬೇಕಾಗಿ ಬಂತು. ಅದಕ್ಕೆ ನಾನು ಫಸ್ಟು ಕ್ಲಿಯರ್ ಆಗಿರಬೇಕು, ಕ್ಲೀನ್ ಆಗಿರಬೇಕಾಗಿತ್ತು. ಸೊ ಆ ರೀತಿ ನೋಡಿಕೊಂಡು ಫಸ್ಟು ಕತೆ ಬರಿಬೇಕಾರೆ ಯಾವ್ಯಾವ ಪೋರ್ಷನ್ಸ್ನ ಫಸ್ಟು ನಾವು ಶೂಟ್ ಮಾಡಬೇಕು. ಓಕೆ, ಆ ಪೋರ್ಷನ್ಸ್ನ ಶೂಟ್ ಮಾಡೋದಕ್ಕೆ ನಮ್ಗೆ ಎಷ್ಟು ದಿನ ಬೇಕು, ಅದಾದಮೇಲೆ ನಮಗೆ ಕರಗಿಸೋದಕ್ಕೆ ಎಷ್ಟು ದಿನ ಬೇಕು, ಇದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ದಪ್ಪ ಇರೋ ಪೋರ್ಷನ್ಸ್ನೆಲ್ಲ ಶೂಟ್ ಮಾಡಿಕೊಂಡ್ವಿ. ಶೂಟ್ ಮಾಡಿಕೊಂಡು ಆಮೇಲಿಂದ ಸಣ್ಣ ಆಗೋದಕ್ಕೆ ಶುರು ಮಾಡಿದ್ವಿ. ಈ ದಪ್ಪ ಆಗೋದಕ್ಕೆ ಎಷ್ಟು ಅವಧಿ ತಗೊಂಡ್ರಿ ಮತ್ತು ಏನೇನು ಮಾಡಿದ್ರಿ? ದಪ್ಪ ಆಗೋದಕ್ಕೆ ನಮ್ಮ ಆಹಾರ ಪದ್ಧತಿ ಎಲ್ಲ ಫಿಟ್ನೆಸ್ಸಲ್ಲಿ ನಮ್ಗೆ ಏನೇ ವೆಯ್ಟ್ ಗೈನ್ ಆಗಲಿ ವೆಯ್ಟ್ ಲಾಸ್ ಆಗಲಿ ಎಲ್ಲನೂ ಕೂಡ ನಾವು ತಿನ್ನೋ ಆಹಾರದಲ್ಲೇ ಅದರ ಮೂಲ ಇರುತ್ತೆ ಸರ್. ಸೊ ವೆಯ್ಟ್ ಗೈನ್ ಮಾಡೋದಕ್ಕೆ ನನಗೆ ಒಂದು 9 ತನಕ ಬೇಕಾಗಿತ್ತು. ಯಾಕಂದರೆ ನಾವು ಫಿಟ್ನೆಸ್ ಫ್ರೀಕಾಗಿ ಇದ್ಬಿಟ್ಟು ಸಡನ್ನಾಗಿ ಅದನ್ನು ಡೊಳ್ಮೈ ಮಾಡಬೇಕು. ಯಾಕಂದರೆ ತುಂಬ ಈಸಿಯಾಗಿ ನಾವು ಒಂದು ಒಂದು ಡಬಲ್ ಬಾಡಿನೋ ಇನ್ನೊಂದು ಅದಕ್ಕೆ ಸೆಟಪ್ಪೆಲ್ಲ ಹಾಕ್ಕೊಂಡು ಹೊಟ್ಟೆಗೆ ಏನಾದ್ರು ಬಟ್ಟೆ ಗಿಟ್ಟೆ ಕಟ್ಕೊಂಡು ದಪ್ಪ ತೋರಿಸ್ಬಿಟ್ಟು ಮಾಡ್ಬೋದು. ಇಲ್ಲ, ಮಾಮೂಲಿ ಸಿನಿಮಾದಲ್ಲಿ ಮಾಡ್ದಾಗ ಅದು ಮಾಮೂಲಿ ಆಗಿಬಿಡುತ್ತೆ. ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳನ್ನು ಕೂಡ ಮಾಡ್ತಾರೆ ಆ ರೀತಿ. ಇನ್ನೊಂದನ್ನು ಯಾಕೆ ನೋಡಕ್ಕೆ ಬರಬೇಕು ಜನ? ಸೊ ನಾವೇನಾರು ವಿಭಿನ್ನವಾಗಿ ಏನಾದ್ರು ಮಾಡಿ ತೋರಿಸ್ಬೇಕಲ್ಲ, ಅಸಾಧ್ಯವಾದದ್ದಂತ ಏನಾದರೂ ಮಾಡಿ ತೋರಿಸ್ಬೇಕಲ್ಲ. ಸೊ ಹಾಗಾಗಿ ಫಸ್ಟು ಕಂಪ್ಲೀಟಾಗಿ ಗೈನ್ ಆದೆ, 9 ತಗೊಂಡೆ ಸರ್. ನಿಮ್ಮ ಪ್ರಶ್ನೆ ಏನೇನೆಲ್ಲ ಮಾಡಿದ್ರಿ? ಹೌದು, ಸೊ ಒಂದು ಇಂಪಾರ್ಟೆಂಟ್ ಕೆಲವನ್ನು ಹೇಳಿ. ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು ಸರ್. ಸೊ ಫಾರ್ ಎಕ್ಸಾಂಪಲ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸಲ್ಲಿ ಫಸ್ಟು ನಾವು ವೆಯ್ಟ್ ಗೈನ್ಗೆ ಮೇನ್ ಬೇಕಾಗಿರೋದು ಕಾರ್ಬೋ ಮತ್ತು ಫ್ಯಾಟು. ಕಾರ್ಬೋ ಮತ್ತು ಫ್ಯಾಟ್ ಕಂಟೆಂಟ್ನ ನಾವು ಜಾಸ್ತಿ ಇಂಟೇಕ್ ತೊಗೊಂಡು ಬಾಡಿಗೆ ರೆಸ್ಟು ಜಾಸ್ತಿ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ರಾತ್ರಿ ಹೊತ್ತಲ್ಲಿ ಈ ಪದಾರ್ಥಗಳನ್ನ ಜಾಸ್ತಿ ತಿಂದಾಗ ನಮಗೆ ಈಸಿಲಿ ವೆಯ್ಟ್ ಗೈನ್ ಆಗಿಬಿಡುತ್ತೆ. ಒಂದು ವಿತಿನ್ 3-4 ಮಂತ್ಸಲ್ಲಿ ನಿಮಗೆ 10-15 ಕೆ ಜಿ ಏರ್ಬಿಡುತ್ತೆ ಬಾಡಿ ಈಸಿಯಾಗಿ. ಅಂದರೆ ಬಾಡಿನ ಫುಲ್ಲು ಟ್ರೀಟ್ ಕೊಡಬೇಕು ಬಾಡಿಗೆ. ಕೆಲಸ ತಿನ್ನಬೇಕು, ಮಲ್ಕೋಬೇಕು, ತಿನ್ನಬೇಕು, ಕೂತ್ಕೋಬೇಕು. ಜಿಮ್ ಮಾಡಿದ್ರೆ ಮತ್ತೆ ಅದು ಗೈನ್ ಆಗಿಬಿಡುತ್ತೆ. ಆಮೇಲೆ ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಈ ಕಡೆ ಈ ದಪ್ಪ ಇರೋ ಬಾಡಿ ನೋಡಿದ್ರೆ ಅದು ಜಿಮ್ ಬಾಡಿ ಅಂತ ಅನ್ಸಲ್ಲ ಯಾರಿಗೂ. ಯಾಕಂದರೆ ಕಂಪ್ಲೀಟ್ ಮಸಲ್ಸ್ ಎಲ್ಲ ಲಾಸ್ ಆಗುತ್ತೆ ಸರ್. 36.5% ಫ್ಯಾಟ್ ಸರ್ ಅದರಲ್ಲಿ ಇದ್ದಿದ್ದು. ಫಸ್ಟು ಬಾಡಿ ಏನು ಹೆಪ್ಟಿಕ್ ಬಾಡಿ ತೋರಿಸ್ತೀವಿ, 36% ಫ್ಯಾಟ್ ಪರ್ಸೆಂಟೇಜ್ ಇದ್ದಿದ್ದು. ಅಲ್ಲಿಂದ ನಾವು 12.5 ತನಕ ತೊಗೊಬಂದಿದ್ದೆ ಸರ್ ಫ್ಯಾಟ್ ಪರ್ಸೆಂಟೇಜ್. ಸೊ ಅಷ್ಟು ಫ್ಯಾಟ್ನ ತುಂಬಬೇಕು ನಾವು, ಮಸಲ್ ಲಾಸ್ ಮಾಡಬೇಕು. ಮಸಲ್ ಲಾಸ್ ಅಂತ ಹೇಳಿದ್ರೆ ನಾವೇನು ಕೆಲಸ ಮಾಡದೆ ಹೋದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಆ ಮಸಲ್ಸು ಫ್ಯಾಟ್ ಕನ್ವರ್ಟ್ ಆಗುತ್ತೆ, ಸೈಜೆಲ್ಲ ಚಿಕ್ಕದಾಗಿಬಿಡುತ್ತೆ, ಕೊಲೆಸ್ಟ್ರಾಲ್ ಹೆಚ್ಚಾಗಿಬಿಡುತ್ತೆ. ಇದು ಸೂತ್ರ ಸರ್ ಅಷ್ಟೇ.